ಕರುನಾಡಿನ ಸಮಸ್ತ ವೀಕ್ಷಕರಿಗೂ ಆದರದ ಸ್ವಾಗತ ನಮ್ಮ ಇವತ್ತಿನ ಹೊಚ್ಚ ಹೊಸ ಬಸ್ಸಿಡ್ ವಿಡಿಯೋಗೆ. ಅಂದ ಹಾಗೆ ನಾವು ತುಂಬ ದಿನ ಬಿಟ್ಟು ಬಸ್ಸಿಡ್ ವಿಡಿಯೋ ಮಾಡ್ತಾ ಇದ್ದೀವಿ. ನಾವು ಇವತ್ತು ಬಸ್ಸಿಡ್ ವರ್ಷನ್ 3.5 ಈ ಅಪ್ಡೇಟ್ನಲ್ಲಿ, ಮುಂಬರುವ ಈ ಅಪ್ಡೇಟ್ನಲ್ಲಿ ಏನೆಲ್ಲ ಹೊಸ ಫೀಚರ್ಸ್ಗಳು ಬರ್ತದೆ, ಏನೆಲ್ಲ ಹೊಸ ಮ್ಯಾಪ್ಗಳು ಆ್ಯಡ್ ಆಗ್ತದೆ ಮತ್ತು ಇದು ಯಾವಾಗ ರಿಲೀಸ್ ಆಗ್ತದೆ ಎನ್ನೋದ್ರ ಬಗ್ಗೆ ಮಾತಾಡ್ಲಿಕ್ಕಿದ್ದೀವಿ. ಹಾಗೆ ಬಸ್ಸಿಡ್ ಲೈವ್ ಸ್ಟ್ರೀಮಿಂಗ್ ಬೇಕು ಅಂತ ನಿಮ್ಮಲ್ಲಿ ತುಂಬ ಜನ ಕೇಳ್ತಾ ಇದ್ದೀರಾ. ಇನ್ನು ಮುಂದೆ ವಾರದ ಪ್ರತಿ ಭಾನುವಾರ ಅಥವಾ ಶನಿವಾರ ಲೈವ್ ಸ್ಟ್ರೀಮಿಂಗ್ ಇರ್ತದೆ ವಿತ್ ಸಮ್ ಸರ್ಪ್ರೈಸಸ್. ಸೊ ಓಕೆನಾ, ಸೊ ಸ್ಟ್ರೀಮಿಂಗ್ನ ವಿಷಯ ಆಯ್ತು. ಈಗ ನಾವು ಡೈರೆಕ್ಟ್ ಟಾಪಿಕ್ ಬರುವ ಬಸ್ಸಿಡ್ ವರ್ಷನ್ V3.5 ಅಪ್ಡೇಟ್ನ ಬಗ್ಗೆ ಇವತ್ತಿನ ವಿಡಿಯೋ ಇರ್ತದೆ. ಹಾಗಾದರೆ ಈ ಅಪ್ಡೇಟ್ನ ವಿಡಿಯೋ ಮಾಡಲಿಕ್ಕೆ ಕಾರಣ ಇಷ್ಟೇ, ಯಾಕಂದರೆ ನಮ್ಮ ಬಸ್ಸಿಡ್ ಪ್ಲ್ಯಾಟ್ಫಾರ್ಮ್ ಅಂದರೆ ಬಸ್ಸಿಡ್ ಗೇಮ್ ಡೆವಲಪರ್ ಮತ್ತು ಬಸ್ಸಿಡ್ ಪ್ಲೇಯರ್ಗಳ ನಡುವೆ ಇರುವ ಒಂದು ನೀವು ಮಧ್ಯವರ್ತಿ ಅಂತ ಕೂಡ ಹೇಳ್ಬೋದು ಅಂಥ ಒಂದು ಚಾನಲ್ ಆಗಿರುತ್ತೆ ಬಿಲ್ಡ್ ಗೇಮ್ ಪ್ಲೇಸ್. ಸೊ ಇಲ್ಲಿ ಒಂದು ನಿನ್ನೆ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ, ಇನ್ಫಾರ್ಮೇಷನ್ ಬಸ್ಸಿಡ್ ವರ್ಷನ್ 3.5 ಇದರ ಬಗ್ಗೆ ಒಂದು ವಿಡಿಯೋ ಅಪ್ಲೋಡ್ ಆಗಿದೆ. ಆದರೆ ಅದು ಇಂಡೋನೇಷ್ಯನ್ ಲ್ಯಾಂಗ್ವೇಜಲ್ಲಿ ಉಂಟು. ಇದನ್ನು ನೋಡಿ ಸ್ವಲ್ಪ ಜನ ಹೇಳಿದರು ಇದೊಂದು ಫೇಕ್ ವಿಡಿಯೋ, ಇದು ಇಲ್ಲಿ ತೋರಿಸುವ ಗೇಮ್ ಪ್ಲೇ ಇಟ್ ಎಸ್ 2 ಅಂತ. ಸೊ ಆದರೆ ನಾನು ಹೇಳಲಿಕ್ಕೆ ಇಚ್ಛಪಡೋದು ಏನಂದರೆ, ಬಿಲ್ಡ್ ಗೇಮ್ ಪ್ಲೇಸ್ನವರು ಫೇಕ್ ವಿಡಿಯೋಸ್ ಹಾಕೋದಿಲ್ಲ. ಸೊ ಅದೆಲ್ಲ ಟ್ರೂ ಆಗಿರ್ತದೆ. ಆದರೆ ಅವರು ತೋರಿಸಿರುವ ರೀತಿ ಸ್ವಲ್ಪ ಡಿಫ್ರೆಂಟ್ ಆಗಿದೆ. ಅದೇನೆಂದರೆ ಈ ಅಪ್ಡೇಟ್ನಲ್ಲಿ ಏನೆಲ್ಲ ವಿಷಯ ಬರ್ತದೆ ಅಂತ ಹೇಳೋದನ್ನು ETS2 ಮ್ಯಾಪ್ನಲ್ಲಿ ತೋರಿಸಿದ್ದಾರೆ. ಸೊ ಅಲ್ಲಿ ಇರುವ ಮುಖ್ಯ ವಿಷಯ ಅದೇನೆಂದರೆ ಸ್ಮಾರ್ಟ್ ಟ್ರಾಫಿಕ್ ಈ ಬಾರಿಯ ವರ್ಷನ್ 3.5 ಅಪ್ಡೇಟ್ನಲ್ಲಿ, ಬಸ್ಸಿಡ್ ಅಪ್ಡೇಟ್ನಲ್ಲಿ ಬರ್ತದೆ ಎನ್ನುವುದು ಮುಖ್ಯ ಒಂದು ಪಾಯಿಂಟ್ ಆಗಿರುತ್ತೆ. ಯಾಕಂದರೆ ನಿಮಗೆ ಸ್ಮಾರ್ಟ್ ಟ್ರಾಫಿಕ್ ಈಗ ಸದ್ಯಕ್ಕೆ ಬಸ್ಸಿಡ್ ಗೇಮ್ನಲ್ಲಿ ಆಗ್ತಾ ಉಂಟಷ್ಟೇ, ಡೆವಲಪ್ ಆಗ್ತಾ ಉಂಟಷ್ಟೇ. ಸೊ ಗೇಮ್ ಪ್ಲೇಗೋಸ್ಕರ ಮಾತ್ರ ಟೆಸ್ಟು ಗೇಮ್ ಪ್ಲೇಯನ್ನು ಅವರ ಚಾನಲ್ನಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಇನ್ನು ಅವರು ಹೇಳಿರುವಂಥ ಇನ್ನೆರಡು ಸ್ವಲ್ಪ ವಿಷಯಗಳೇನೆಂದರೆ, ಕೆಲವು ಮ್ಯಾಪ್ ರೂಟ್ಸ್ಗಳನ್ನು ತೋರಿಸಿದ್ದಾರೆ ಅವರು, ಈ ಥರದ ರೂಟ್ಸ್ಗಳು ಬರ್ತದೆ ಅಂತ. ಅಂದರೆ ಇಂಡೋನೇಷ್ಯಾದ ಕೆಲವು ಹೊಸ ರೂಟ್ಗಳು ನಮ್ಮ ಈ ಬಸ್ಸಿಡ್ ಗೇಮ್ನಲ್ಲಿ ಕೂಡ ಬರ್ತದೆ ಈ ಹೊಸ ವರ್ಷನ್ 3.5 ಅಪ್ಡೇಟ್ನಲ್ಲಿ. ಇನ್ನೊಂದು ವಿಷಯ ಅದೇನೆಂದರೆ, ಈ ಅಪ್ಡೇಟ್ನ ನಂತರ ಗೇಮ್ನ ಗ್ರಾಫಿಕ್ಸ್ ಇನ್ನೂ ಇಂಪ್ರೂವ್ ಆಗ್ತದೆ. ನಾವು ಟ್ರಾಫಿಕ್ ಮೋಡ್ಸ್ಗಳನ್ನು ಯೂಸ್ ಮಾಡ್ತೀವಲ್ಲ, ಸೊ ಆ ಥರ ಎಕ್ಸ್ಟ್ರೀಮಾದ ಗ್ರಾಫಿಕ್ಸ್ಗಳು ಸಿಗ್ತವೆ ನಿಮಗೆ. ಅಂದರೆ ನಿಮಗೆ ಟ್ರಾಫಿಕ್ ಮೋಡ್ ಅಂದರೆ ಈ ಗೇಮ್ ಅಂತೂ ಎಕ್ಸ್ಟ್ರೀಮ್ ಗ್ರಾಫಿಕ್ಸ್ನಲ್ಲಿ ಬರ್ತದೆ ಈ ಅಪ್ಡೇಟ್ ನಂತರ. ಆಮೇಲೆ ಈ ಅಪ್ಡೇಟ್ನ ಬಂದ ಮೇಲೆ ಈ ಗೇಮ್ನ ಗ್ರಾಫಿಕ್ಸ್ ಹೈ ಆದಮೇಲೆ ನೀವು ವಾಪಸ್ ಟ್ರಾಫಿಕ್ ಮೋಡ್ಗಳನ್ನ ಯೂಸ್ ಮಾಡಿದರೆ ಅದರ ಗ್ರಾಫಿಕ್ಸ್ ಎಷ್ಟು ಚೆನ್ನಾಗಿರ್ಬೋದು ಅಂತ ನೀವೇ ಅಂದ್ಕೊಳ್ಳಿ, ನೀವೇ ನೆನೆಸ್ಕೊಳ್ಳಿ. ಯಾಕಂದರೆ ಅಂತ ಹೊಸ್ತಿಗೆ ಆಗೋದಿಲ್ಲ. ಹಾಗಾದರೆ ನಿಮಗೆ ಇದೊಂದು ಇಮೇಜ್ ನೀವು ಆಲ್ರೆಡಿ ನೋಡಿರ್ತೀರ. ಈ ಇಮೇಜ್ ಒಂದು ಇರೋ ಟ್ರಕ್ ಸಿಮ್ಯುಲೇಟರ್ 2 ಅಂತ ಹೇಳುವ ಗೇಮ್ನ ಒಂದು ಮ್ಯಾಪ್ನ ಇಮೇಜ್ ಆಗಿರುತ್ತೆ. ಸೊ ಅವರ ಪ್ರಕಾರ ಈ ಬ್ರಿಡ್ಜ್ ಕೂಡ ಈ ಹೊಸ ಅಪ್ಡೇಟ್ನ ನಂತರ ಈ ಬಸ್ಸಿಡ್ ಗೇಮ್ನಲ್ಲಿ ಬರ್ತದೆ ಅಂತ. ಹಾಗೆ ನಿಮಗೆ ಇಲ್ಲಿ ನೋಡಿ ಪೆಟ್ರೋಲ್ ಬಂಕ್ ಅಂತ. ಸೊ ಈ ಥರ ಒಂದು ಹೈವೇ ಸೈಡ್ನ ಒಂದು ಪೆಟ್ರೋಲ್ ಬಂಕ್ ಕೂಡ ಇರುತ್ತೆ. ಸೊ ಆಲ್ರೆಡಿ ಈ ಥರ ಒಂದು ಪೆಟ್ರೋಲ್ ಬಂಕ್ಸ್ಗಳು ಇವೆ ಬಸ್ಸಿಡ್ ಗೇಮ್ನಲ್ಲಿ. ಸೊ ಇನ್ನೊಂದು ಎಕ್ಸ್ಟ್ರಾ ನಮ್ಮ ಹೊಸ ಮ್ಯಾಪ್ ಬರುವಾಗ ಈ ಥರ ಒಂದು ಬರ್ತದೆ ಅಂತ. ಸೊ ಇನ್ನು ಇದೆಲ್ಲ ಆ ರೂಟ್ ಹೊಸ ರೂಟ್ನಲ್ಲಿ ಯಾವ ಥರ ಬರ್ತದೆ ಅಂತ ಒಂದು ಇಮ್ಯಾಜಿನರಿ ಇಮೇಜಸ್ ಅಷ್ಟೇ ನಿಮಗೆ ಒಂದು ತಿಳಿಸ್ಲಿಕ್ಕೆ ಯಾವ ಥರ ಬರಬಹುದು ಎನ್ನುವುದರ ಬಗ್ಗೆ. ಇನ್ನೊಂದು ವಿಷಯ ಅದೇನೆಂದರೆ, ಬಿರಲ್ ಗೇಮ್ ಪ್ಲೇಸ್ ಅವರ ವಿಡಿಯೋದಲ್ಲಿ ಈ ಥರ ಒಂದು ಬಸ್ ಬಂದಿದೆ, ಇಲ್ಲಿ ನೋಡ್ತಾರಲ್ಲ ಈ ಥರ ಒಂದು ಬಸ್ ಬಂದಿದೆ, ಇದನ್ನು ನೋಡಿ ಸ್ವಲ್ಪ ಜನ ಹೇಳ್ತಾರೆ ಇದು ಪಕ್ಕಾ ಬಸ್ಸಿಡ್ ಗೇಮ್ ಅಂತ. ಸೊ ಇದಕ್ಕೆ ಬಸ್ಸಿನಲ್ಲಿ ಇಂಡೋನೇಷ್ಯಾದ ಸ್ಕಿನ್ ಅಪ್ಲೈ ಮಾಡಿದೆ. ಸೊ ಇದು ಸೇಮ್ ಟು ಸೇಮ್ ಕಾಣ್ತದೆ. ಸೊ ಅದನ್ನು ಅಷ್ಟೇ ಅಲ್ಲದೆ ಅವರು ಕೂಡ ಮೆನ್ಷನ್ ಮಾಡಿದ್ದಾರೆ ಇದು ಸುಮ್ಮನೆ ತಮಾಷೆಗೆ ಅಷ್ಟೇ ಅಂತ. ಹಾಗಾದರೆ ನಾವು ನೆಕ್ಸ್ಟ್ ಹೋಗುವಾಗ ನೆಕ್ಸ್ಟ್ ನಿಮಗೆ ಈ ಥರ ಕಾಣ್ತಾ ಉಂಟು. ಸೊ ಸ್ಮಾರ್ಟ್ ಟ್ರಾಫಿಕ್, ಸೊ ನಿಮಗೆ ಬೇರೆ ವೆಹಿಕಲ್ ಕಾಣ್ತಿರುತ್ತೆ. ಆಮೇಲೆ ನಡುವಲ್ಲಿ ಒಬ್ಬ ಮನುಷ್ಯನ ಇಟ್ಕೊಂಡು ನೀವು ಪೊಲೀಸಿಂದ ಇರ್ಬೋದು, ಅವ್ರನ್ನ ಇಟ್ಕೊಂಡು ಟ್ರಾಫಿಕನ್ನು ಆಚೆ ಮಾಡಿಸುವಂಥ ಅದು ಕೂಡ ನಿಮಗೆ ಈ ಹೊಸ ಟ್ರಾಫಿಕ್ ಮೋಡ್ನಲ್ಲಿ ಸಿಗ್ತದೆ, ಅಂದರೆ ನಿಮ್ಮ ಹೊಸ ಅಪ್ಡೇಟ್ನಲ್ಲಿ. ಇನ್ನೊಂದು ವಿಷಯ ಅದೇನೆಂದರೆ, ಇದೊಂದು ಬಸ್ ಸ್ಟಾಪ್. ಸೊ ಈ ಬಸ್ ಸ್ಟಾಪನ್ನು ಕೂಡ ಅವರು ಮೆನ್ಷನ್ ಮಾಡಿದ್ದಾರೆ, ಹೈವೇ ಸೈಡ್ನಲ್ಲಿರುವಂಥ ಬಸ್ ಸ್ಟಾಪ್. ಸೊ ಈ ಥರ ರೂಟ್ಸ್ಗಳು ಆಲ್ರೆಡಿ ಇವೆ. ಸೊ ಆದರೆ ಹೊಸ ಅಪ್ಡೇಟ್ನಲ್ಲಿ ನಿಮಗೆ ಈ ಥರ ಒಂದು ಹೈವೇ ಪಕ್ಕದಲ್ಲಿ ಹೈವೇ ನಡುವಲ್ಲಿ ಒಂದು ಬಸ್ ಸ್ಟ್ಯಾಂಡ್ ಸಿಗುತ್ತೆ, ನೀವು ಅಲ್ಲಿ ಹೋಗಿ ಪ್ಯಾಸೆಂಜರ್ಸ್ಗಳನ್ನು ಹತ್ಕೊಂಡು ಬರ್ಬೋದು ಅನ್ನೋ ಪ್ರಕಾರ ಒಂದು ಇಮೇಜನ್ನು ಪ್ರೊಡ್ಯೂಸ್ ಮಾಡಿದ್ದಾರೆ ಅವರ ವಿಡಿಯೋಸ್ಗಳಲ್ಲಿ. ಹಾಗಾದರೆ ನಮ್ಮ ನೆಕ್ಸ್ಟ್ ಅದೇ ನೋಡಿ, ಇಲ್ಲೊಂದು ಯೂಸ್ ಇದೆ ಸೇಮ್ ಟು ಸೇಮ್. ಸೊ ಇನ್ನು ಈ ಒಂದು ಶಾರ್ಟ್ಸ್ ಅಂದರೆ ನಿಮಗೆ ಈ ಒಂದು ಆ್ಯಂಗಲ್ನಲ್ಲಿ ಕಾಣೋ ರೂಟ್ ಇದೆ ಅಲ್ಲ, ಒಂದು ಸ್ಟ್ರೈಟ್ ಹೋಗ್ತದೆ, ಇನ್ನೊಂದು ಲೆಫ್ಟ್ ಸೈಡಿಂದ ರೈಟ್ ಸೈಡಿಂದ ಬರ್ತದೆ. ಸೊ ಇದು ಕೂಡ ಒಂದು ಆ ಮ್ಯಾಪ್ನ ಒಂದು ಭಾಗವಾಗಿರುತ್ತೆ. ಸೊ ಇದು ಸೇಮ್ ಟು ಸೇಮ್ ಮ್ಯಾಪ್ ಕೂಡ ನಿಮಗೆ ಬಸ್ಸಿಡ್ ಗೇಮ್ನಲ್ಲಿ ಸಿಗ್ತದೆ. ಗ್ರಾಫಿಕ್ಸ್ ಇದಕ್ಕಿಂತ ಸ್ವಲ್ಪ ಕಮ್ಮಿ ಇರ್ತಾ ಹೇಳಿದೆ ಆಲ್ರೆಡಿ. ಈಗಿರುವ ಬಸ್ಸಿಡ್ ಗ್ರಾಫಿಕ್ಸ್ ಹೈ ಆಗ್ತದೆ, ಈ ಫೋಟೋದಲ್ಲಿರುವ ಗ್ರಾಫಿಕ್ಸ್ಗಿಂತ ಸ್ವಲ್ಪ ಕಮ್ಮಿ ಇರ್ತದೆ. ಸೊ ಮೊದಲಿಗಿಂತ ಗ್ರಾಫಿಕ್ಸ್ ಇಂಪ್ರೂವ್ ಆಗಿರುತ್ತೆ. ಇನ್ನು ನೀವು ಟ್ರಾಫಿಕ್ ಟ್ಯಾಗ್ಗಳನ್ನು ಯೂಸ್ ಮಾಡಿದರೆ ಅಲ್ಟಿಮೇಟ್ ಆಗಿದೆ ಗ್ರಾಫಿಕ್ಸ್ಗಳು. ಸೊ ಇಲ್ಲೊಂದು ಕಾಣ್ತಾ ಉಂಟು. ಸೊ ಇದು ಕೂಡ
ಅಂದರೆ ಈ ಮ್ಯಾಪ್ ಕೂಡ ನಿಮಗೆ ಈ ಒಂದು ಕಾಣ್ತಾ ಉಂಟಲ್ಲ ಲೊಕೇಶನ್, ಸೊ ಅದು ಕೂಡ ನಮ್ಮ ಹೊಸ ಅಪ್ಡೇಟ್ನಲ್ಲಿ ಬರ್ತದೆ. ಇನ್ನು ನಮ್ಮ ಈ ಹೊಸ ಅಪ್ಡೇಟ್ನಲ್ಲಿ ಬರುವಂಥ ವಿಷಯಗಳೇನೆಂದರೆ ಈ ಬಸ್ಸುಗಳಿಗೆ ಸ್ವಲ್ಪ ಎಕ್ಸ್ಟ್ರಾ ಲೈಟ್ಸ್ಗಳು ಆ್ಯಡ್ ಆಗ್ತದೆ. ಸೊ ಇನ್ನು ಸ್ವಲ್ಪ ವಿಷಯಗಳಿವೆ, ಸೊ ಅದನ್ನು ನಾನು ಡಿಸ್ಕ್ರಿಪ್ಷನ್ ಮೆನ್ಷನ್ ಮಾಡಿರ್ತೀನಿ, ನೋಡ್ಕೊಳ್ಳಿ. ಹಾಗಾದರೆ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ಳಿ. ಸ್ವಲ್ಪ ಚಿಕ್ಕ ವಿಷಯ ಆಗಿತ್ತು, ಇನ್ನೇನಾದರೂ ವಿಷಯಗಳಿದ್ದರೆ ಖಂಡಿತ ಇನ್ನೊಂದು ವೀಡಿಯೋ ಮಾಡ್ತೀನಿ, ಓಕೆನಾ? ಇದರ ಪಾರ್ಟ್ ಟು ಆದಷ್ಟು ಬೇಗ ಮಾಡ್ತೀನಿ. ಸೊ ಇನ್ನು ಸ್ವಲ್ಪ ವಿಷಯಗಳನ್ನು ಕಲೆಕ್ಟ್ ಮಾಡ್ತೀನಿ. ಸೊ ಇದು ಸ್ವಲ್ಪ ಅರ್ಜೆಂಟಲ್ಲಿ ಮಾಡಿದ ವೀಡಿಯೋ ಇರುತ್ತೆ, ಯಾಕಂದರೆ ನಿನ್ನೆ ಕೂಡ ವೀಡಿಯೋ ಅಪ್ಲೋಡ್ ಮಾಡಿರಲಿಲ್ಲ, ಸೊ ಅದಕ್ಕೋಸ್ಕರ. ಓಕೆನಾ? ಹಾಗಾದರೆ ಇನ್ನೊಂದು ವೀಡಿಯೋ ಬರ್ತದೆ, ಕಂಪ್ಲೀಟ್ ಡೀಟೇಲ್ಡ್ ಆಗಿ ಸರ್ಚ್ ಮಾಡಿ ಒಂದು ವೀಡಿಯೋ ಮಾಡ್ತೀನಿ, ಯಾಕಂದರೆ ಕನ್ಫ್ಯೂಷನ್ಗಳು ಇರಬಾರ್ದಲ್ಲ. ಇನ್ನು ರಿಲೀಸ್ ಡೇಟ್ ಅಂದರೆ ನಿಮಗೆ ರಿಲೀಸ್ ಡೇಟ್ ಸದ್ಯಕ್ಕಂತೂ ಬೇಗಂತೂ ರಿಲೀಸ್ ಆಗಲಿಲ್ಲ, ಐ ಆಮ್ ಶೋರ್ ಬೇಗಂತೂ ರಿಲೀಸ್ ಆಗಲಿಕ್ಕಿಲ್ಲ. ಆದರೆ ಡಿಸೆಂಬರ್ ನೆಕ್ಸ್ಟ್ ಇವತ್ತು ನವಂಬರ್, ನಾಳೆ ಡಿಸೆಂಬರ್ ಸ್ಟಾರ್ಟ್ ಆಗ್ತದೆ. ಸೊ ಡಿಸೆಂಬರಲ್ಲಂತೂ ಖಂಡಿತ ಬಂದೇ ಬರ್ತದೆ ಈ ಹೊಸ ಅಪ್ಡೇಟ್, ಬಸ್ಸಿಡ್ ವರ್ಷನ್ V3.5. ಯಾಕಂದರೆ ಅಫಿಷಿಯಲ್ ಬಸ್ಸಿಡ್ ಅಪ್ಡೇಟ್ನ ಫೋಟೋಸ್ಗಳು ರಿವೀಲ್ ಆಗಿಲ್ಲ, ಸೊ ಜಸ್ಟ್ ETS2 ಗೇಮ್ ಪ್ಲೇ ಮಾತ್ರ ರಿಲೀಸ್ ಆಗಿದೆ. ಅಂದರೆ ಅವರು ಎಂತೆಲ್ಲ ಬರ್ತದೆ, ಫೀಚರ್ಸ್ ಏನೆಲ್ಲ ಫೀಚರ್ಸ್ಗಳಿವೆ ಅನ್ನೋದನ್ನು ಮಾತ್ರ ಹೇಳಿದ್ದಾರೆ. ಸೊ ಅದರಿಂದ ನೆಕ್ಸ್ಟ್ ಮುಂದಿನ ವಾರ, ಅದಕ್ಕೆ ನೆಕ್ಸ್ಟ್ ವಾರ, ಸೊ ಆ ಥರ ನೀವು ಎಕ್ಸ್ಪೆಕ್ಟ್ ಮಾಡಬೇಡಿ. ಡಿಸೆಂಬರಲ್ಲಂತೂ ಖಂಡಿತ ಬರ್ತದೆ, ಆದರೆ ಇನ್ನು ಒಂದು 7-10 ದಿನದ ಒಳಗೆ ಬರುವಂಥದ್ದು ಡೌಟ್ ಬಂದರೂ ಬರ್ಬೋದು, ಆದರೂ ಡೌಟ್ ಯಾಕಂದ್ರೆ ನನ್ನ ಪ್ರಕಾರ. ಓಕೆನಾ? ಸೊ ಡಿಸೆಂಬರಲ್ಲಿ ಬಂದೇ ಬರ್ತದೆ, ಡೀಟೇಲ್ಡ್ ಆದ ವೀಡಿಯೋ ಆದಷ್ಟು ಬೇಗ ಬರ್ತದೆ, ಸ್ಟೇ ಟ್ಯೂನ್ಡ್ ಆಗಿರಿ. ಹಾಗಾದರೆ ಇಷ್ಟೊತ್ತು ವೀಡಿಯೋ ನೋಡಿದ್ದೀರಿ, ನಿಮಗೆ ತುಂಬ ತುಂಬ ಧನ್ಯವಾದಗಳು. ಹಾಗಾದರೆ ನಾನು ನಿಮ್ಮನ್ನು ಭೇಟಿಯಾಗ್ತೀನಿ ಮುಂದಿನ ಹೊಸ ವೀಡಿಯೋದಲ್ಲಿ. ಅಲ್ಲಿವರೆಗೆ ಸದಾ ಆಡ್ತೀರಿ, ಮಜಾ ಮಾಡ್ತೀರಿ, ನೋಡ್ತಾ ಇರಿ ಗೇಮ್ ಸ್ಟೇಷನ್ ಕನ್ನಡ. ಐ ಆಮ್ ರೋಶನ್ ಯಾದವ್ ಆ್ಯಂಡ್ ಐ ಆಮ್ ಸೈನಿಂಗ್ ಔಟ್.